ಸದ್ಯಕ್ಕೆ ಕ್ಯಾಂಪ್ನಲ್ಲಿರುವಂಥ ಭೀಮಾ ಆನೆಯ ದಿನಚರಿಯನ್ನು ನೋಡ್ತಾ ಇರ್ಬೋದು. ಜೊತೆಗೆ ತುದಿಯನ್ನು ಸಹ ಕಟ್ ಮಾಡಿದ್ದಾರೆ, ದಂತ ತುದಿ, ಅದನ್ನು ಕೂಡ ಗಮನಿಸ್ತಾ ಇರ್ಬೋದು. ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಯಾವ ರೀತಿ ದಂತದ ತುದಿಯನ್ನು ಕಟ್ ಮಾಡಿದ್ದಾರೆ ಅಂತ. ನೆಕ್ಸ್ಟ್ ತುಂಬ ಚೆನ್ನಾಗಿ ದಂತ ದಪ್ಪವಾಗಿ ಬೆಳೆಯುತ್ತೆ, ಆದ ಕಾರಣ ಕಟ್ ಮಾಡಿರ್ತಾರೆ. ಅಲ್ಲಿ ವಿಸಿಟರ್ಸ್ ಕೂಡ ಬರ್ತಾರೆ ಕ್ಯಾಂಪ್ನಲ್ಲಿ, ಆನೆಯನ್ನು ಕೂಡ ನೋಡ್ಬೋದು. ಅಲ್ಲಿ ಭೀಮಾ ಕೂಡ ಸಿಗ್ತಾನೆ, ಅಭಿಮನ್ಯು ಕೂಡ ಕಾಣ ಸಿಗ್ತಾರೆ. ಏಕಲವ್ಯ ಬೇರೆ ಕ್ಯಾಂಪ್ಗೆ ಶಿಫ್ಟ್ ಮಾಡಾಗಿದೆ. ಭೀಮಾ ತುಂಬಾ ಆಕರ್ಷಣೀಯ ಆನೆ ಮತ್ತಿಗೋಡು ಕ್ಯಾಂಪ್ನಲ್ಲಿ. ಭೀಮನದ್ದು ದಿನಚರಿ ಇದೆ, ಕ್ಯಾಂಪ್ಗೆ ಬರ್ತಾನೆ, ಅಲ್ಲಿ ಸರ್ಕಲಲ್ಲಿ ನಿಂತ್ಕೊಳ್ತಾನೆ. ಅಭಿಮಾನಿಗಳೆಲ್ಲರೂ ಕೂಡ ಬಂದು ನೋಡ್ತಾರೆ. ಆರಾಮಾಗಿ ಊಟವನ್ನು ತಿಂದ್ಕೊಂಡು ಅಲ್ಲಿ ನೀರು ಕುಡ್ಕೊಂಡು ಆರಾಮಾಗಿರ್ತಾನೆ ಕ್ಯಾಂಪ್ನಲ್ಲಿ. ಇದು ಇವನದ್ದು ದಿನಚರಿ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದು, ತುಂಬಾ ಜನ ಬರ್ತಾ ಇರ್ತಾರೆ ಮತ್ತಿಗೋಡು ಕ್ಯಾಂಪ್ಗೆ, ವಿಸಿಟ್ ಮಾಡ್ತಾ ಇರ್ತಾರೆ. ದುಬಾರೆಗೆ ಹೇಗೆ ಜನರು ಬರ್ತಾರೋ ಅದೇ ರೀತಿ ಮತ್ತಿಗೋಡು ಕ್ಯಾಂಪ್ಗೂ ಕೂಡ ಬರ್ತಾ ಇರ್ತಾರೆ. ಅದರಲ್ಲೂ ಭೀಮನನ್ನು ನೋಡಬೇಕು ಅಂತಲೇ ಸಾಕಷ್ಟು ಜನ ಹುಡುಕಿಕೊಂಡು ಬರ್ತಾರೆ.